गाइस डोंट वरी, मैं ट्रेन में कहीं पे नहीं ले जा रहा हूँ आपको, चिंता मत कीजिए। पीछे MCECH लेआउट है और आगे आपको दिख रहा है टेलीकॉम लेआउट। ये तनिसंद्रा से काफ़ी करीब है। बहुत सारे लोग मुझे MCECH लेआउट में एक प्रॉपर्टी के लिए बता रहे थे, तो मैंने सोचा क्यों ना, व्हाई डोंट आई कवर दिस प्रॉपर्टी टुडे। सो आई गॉट डाउन एंड दिस रोड एक्चुअली ओवर हियर, दिस रोड गोज टू मान्यता बैक गेट, बिहाइंड इज MCECH लेआउट एंड this is I'm on telecom layout and this road goes to Jakur. So today I'm going to cover two plots. One is 3040 and the other one is 3050, 1200 square feet and 1500 square feet on this Jakur main road. So this road actually leads you to Hebbal International Airport Road. It's called as 207 International Airport. And the first property that I'm going to cover is on the same road, just opposite Indian Oil petrol bunk. That is 100 meters from this main road. It's a BDA, it's in a BDA layout, it's a BDA property. So let me take you to the owner. Let's have a direct discussion with the owner now. Idu 40 feet road idu, 40 feet. And idu one nimsha, idu straight hogu, idu ellige hogutido main road idu, namu idralla ha adhe main road. ಡಬಲ್ ರೋಡ್ ಇಲ್ಲ, ಡಬಲ್ ರೋಡ್ ಜಕ್ಕೂರು ಟಚ್ ಆಗುತ್ತಿದ್ದು. ಓಕೆ, ಇದು 30 ಫೀಟ್ ರೋಡು, ಅಪಾರ್ಟ್ಮೆಂಟ್ಸ್ ಕಟ್ಟವ್ರೆ ಇಲ್ಲಿ ಶೋಭ ಆಯ್ತು. ಸೊ ದ ಪ್ರಾಪರ್ಟಿ ಸ್ಟಾರ್ಟ್ಸ್ ಫ್ರಮ್ ದಿಸ್ ಯೆಲ್ಲೋ ಸ್ಟೋನ್ 30 ಫೀಟ್ ಆ್ಯಂಡ್ ಗೋಲ್ಡ್ ಆ್ಯಂಡ್ ದ ಡೆಪ್ತ್ ಇಸ್ 40. ಪ್ಲಾಟ್ ನಂಬರ್ ಇಸ್ 375. ಸರ್ ನೀವು ಎಷ್ಟು ಹೇಳ್ತಾ ಇದ್ದೀರಾ ಇದು? 7500. ಓಕೆ, ಫೈನಲ್ ಎಷ್ಟು ಬರ್ಬೋದು? 250. ಓಕೆ, ಸೊ ಜಕ್ಕೂರ್ ಮೇನ್ ರೋಡಿಂದ ಒಂದು 200 ಮೀಟರ್ಸ್ ಒಳಗಡೆ ಇರೋದು, ಜಾಸ್ತಿ ಏನಿಲ್ಲ. ನೀರು ಹೆಂಗಿದೆ ಇಲ್ಲಿ? ನೀರು ನೀರು ಎಷ್ಟು ಡೆಪ್ತಲ್ಲಿದೆ? 500 ಟು 700 ಇರುತ್ತೆ ಇಲ್ಲಿ ಆಲ್ಮೋಸ್ಟ್. ಅದಕ್ಕೂ ಮುಂಚೆನೆ ಸಿಗುತ್ತೆ, ಯಾಕಂದ್ರೆ ಇದೆಲ್ಲ ತೋಟ. ಕಡೆ ಅಂದ್ರೆ 1000 ಅಡಿ. 1000 ಅಡಿ. ಓಕೆ, ರಿಪೇರ್ ಕಡೆ. ಓಕೆ ಓಕೆ, ಇದೆಲ್ಲ ಏನಾದ್ರೂ ದಿನ ಬಾರೆ ತರ. ಹೌದು, ತೋಟ ಇತ್ತು, ಬೋರ್ಗಳು ಹಾಕಿದ್ರು. ಸೊ ಇದು ಒಂದೇ ಪ್ರಾಪರ್ಟಿ ಇರೋದ ನಿಮ್ದು? ಇಲ್ಲ, ಇದೊಂದು ಸೇಲ್ಗಿದೆ. ಇನ್ನೊಂದು ಜಿ ಕೆ ವಿ ಕೆ ನೋಟ್ 3050 ಇದೆ. 3050 ಕಾರ್ನರ ಇಲ್ಲ ನೋಡೋಣ, ಅಲ್ಲಿ ಹೋಗೋಣ. ಓಕೆ, ಡನ್. So we are on our way to the next property, which is next to Shobha Emerald Villa project. That's a lovely project on Jakur, one of the one of the biggest landmark of Bangalore. Shobha Emerald, Jade, there's a lot of Shobha projects on this Jakur road. To jaise ki aapne suna, owner ne kaha ki ye jo 1200 square feet jo humne abhi abhi dekha, uska price was 7500 keh raha tha. And he was okay to negotiate about 250 rupees further, so that would come up to 7250. So you can see Shobha Emerald. I've entered the this project. Generally is project ko aane ke liye yahan pe ye land aapko dekhna hai to aapko ye Shobha a lovely project se guzarna padega. This is GKVK layout. On the left side this road goes inside, and I've entered this GKVK layout where this BDA layout is located. The same owner has another property here, that is 1500 square feet, 3050 plot. So, the size? 30 feet road. 30 feet road, proper. This is next to GKVK, right? That is GKVK. And this is BDA. GKVK, Shobha Emerald. Shobha Emerald project pakkaddu BDA layout. This is GKVK, Jakkuratra. ಓಕೆ, ಸೊ 30 ಫೀಟ್ ರೋಡ್ ಇಲ್ಲಿ ಆಲ್ಮೋಸ್ಟ್ ಡೆವಲಪ್ಮೆಂಟ್. ಇದು ಮೋರಿಗಿರಿ ಹಾಕಿದ್ದಾರೆ ಡ್ರೈನ್ಸು. 30 ಫೀಟ್ ರೋಡ್ ಆ್ಯಂಡ್ ನಿಮ್ದು? ಹಾಂ, ಅದು ಬೋರು, ಅದು ಬೋರ್. ಅದು ಪಕ್ಕದ ಪಾರ್ಕ್, ಅದು ಪಾರ್ಕ್. ಅದು ಪಾರ್ಕ್. ಓಕೆ ಓಕೆ, ಆ ಪಾರ್ಕ್ ಬಿಲಾಂಗ್ಸ್ ಟು BDA. ಓಕೆ, BDA ಪಾರ್ಕ್ ಇದೆ ಅಲ್ಲಿ. ಆ್ಯಂಡ್ ದಿಸ್ ಇಸ್ ನಿಮ್ಮ ಪ್ರಾಪರ್ಟಿ, ಡೆಡ್ ಎಂಡಲ್ಲಿ ಬರುತ್ತಿಲ್ಲ ಈ ರೋಡಲ್ಲಿ. ಸೊ ದಿಸ್ ಇಸ್
30 ಫೀಟ್ ಅಂಡ್ ದ ಡೆಪ್ತ್ ಇಸ್ 50 ಫೀಟ್ ಸೊ ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಇವರೇ ಪ್ರೈಸ್ ಇದು ಸೇಲ್ ಮಾಡೋ ಪ್ರೈಸು 8000 ರುಪೀಸ್ ಆ್ಯಂಡ್ ದಟ್ ಈಸ್ ಶೋಭಾ ಅಲ್ವಾ ಶೋಭಾ ಎಮರಾಲ್ಡ್ ಪ್ರಾಜೆಕ್ಟ್ಸ್ ಅದೆಲ್ಲ ವಿಲಾಸ್ ಎಲ್ಲ ಆ ಕಡೆ ಇರೋದು ಶೋಭಾ ಓಕೆ ಸೊ ದಿಸ್ ಇಸ್ ಜಕ್ಕೂರ್ ಜಿ ಕೆ ವಿ ಕೆ ಆ್ಯಂಡ್ 30-50 ಡೆಡ್ ಎಂಡ್ 35th ರೋಡ್ ಆ್ಯಂಡ್ ಇದು ಆಪೋಸಿಟ್ ಆಲ್ರೆಡಿ ಒಂದು ಮನೆ ಹೊಸ ಕನ್ಸ್ಟ್ರಕ್ಷನ್ ಇದೆ ದಿಸ್ ಆಲ್ಸೋ ಬಿಲಾಂಗ್ಸ್ ಟು ಬಿ ಡಿ ಎ ಕಂಪ್ಲೀಟ್ಲಿ ಫೈನ್ ಇದು 8000 ಏನಾದರೂ ಇದೆಯಾ ಏನಾದರೂ ವೀ ಕ್ಯಾನ್ ನೆಗೋಷಿಯೇಟ್ ಮಾತಾಡ್ಬೋದಲ್ಲ ಏನಾದರೂ ಸೊ ಇದು ನೀರು ಹೆಂಗಿದೆ ಇಲ್ಲಿ ನೀರು ಅದರಲ್ಲಿ ಎಷ್ಟು ಡೆಪ್ತಲ್ಲಿ ಬಂದಿದೆ 400 ಓನ್ಲಿ 400 ಅಲ್ಲಿ ಬಂದುಬಿಟ್ಟಿದೆ ನೀರು ಒಳ್ಳೇದಲ್ವಾ ಓಕೆ 8000 ರುಪೀಸ್ ನಾಟ್ ಬ್ಯಾಡ್ ದಿಸ್ ಏರಿಯಾ ಇದು ಬಂದುಬಿಟ್ಟು ನೋಡಿ ಅದು ಶೋಭಾ ಕಾಣಿಸ್ತದೆ ದಟ್ ಈಸ್ ಶೋಭಾ ಕಾರಲ್ ಶೋಭಾ ಕಾರಲ್ ಆ್ಯಂಡ್ ಜೇಡ್ ವಿಲಮೆಂಟ್ಸ್ ವಿಲಾ ಪ್ರಾಜೆಕ್ಟ್ ಆ್ಯಂಡ್ ಅಪಾರ್ಟ್ಮೆಂಟ್ಸ್ ದೀಸ್ ಆರ್ ಆಲ್ ಡೆವಲಪ್ಡ್ ಆ್ಯಂಡ್ ವೆಲ್ ಡೆವಲಪ್ಡ್ ಏರಿಯಾ ಇದು ಜಕ್ಕೂರು ಐ ಅಂಡರ್ಸ್ಟ್ಯಾಂಡ್ ಓಕೆ ಸೊ ದಿಸ್ 30-40 ಇಸ್ ಅ ಗುಡ್ ಪ್ರಾಪರ್ಟಿ ಡೆಡ್ ಆ್ಯಂಡ್ ಕಾರಲ್ಲ 30-50 ಕಾರಲ್ಲ ಆಚೆ ನಿಲ್ಲಿಸ್ಬೋದು ಡೆಡ್ ಆ್ಯಂಡ್ ನೋ ಇಶ್ಯೂ ಅಟ್ ಆಲ್ ಓಕೆ ಎನಿಥಿಂಗ್ ಎಲ್ಸ್ ಏನಾದರೂ ನೀವು ಆ್ಯಡ್ ಮಾಡ್ಬೋದಾ ಏನಾದರೂ ಇಂಪಾರ್ಟೆಂಟ್ ಥಿಂಗ್ಸ್ ದಟ್ ಯು ವಾಂಟ್ ಟು ಆ್ಯಡ್ ಅಬೌಟ್ ದಿಸ್ ಲೇಔಟ್ ಆರ್ ಎನಿಥಿಂಗ್ ಎಲ್ಸ್ ಅಬೌಟ್ ದ ಪ್ರಾಪರ್ಟಿ ಯು ಆರ್ ದ ಓನ್ಲಿ ಓನರ್ ಫಾರ್ ಯು ಆರ್ ದ ಡೈರೆಕ್ಟ್ ಓನರ್ ನಿಮ್ಮ ತಂದೆ ಓಕೆ ಫೈನ್ ಸೊ ಗಾಯ್ಸ್ ಯು ಹರ್ಡ್ ದಟ್ ವಾಟ್ ದಿ ಓನರ್ ಸನ್ ಹ್ಯಾಸ್ ಟೋಲ್ಡ್ ಮೀ ದಟ್ ದಿಸ್ ಬೋತ್ ಪ್ರಾಪರ್ಟೀಸ್ ಆರ್ ಸ್ಲೈಟ್ಲಿ ನೆಗೋಷಿಯಬಲ್ ಆ್ಯಂಡ್ ಐ ಆಮ್ ಆನ್ ಮೈ ವೇ ಇಫ್ ದಿಸ್ ಪ್ರಾಪರ್ಟಿ ಇಸ್ ಸೆಂಡ್ ಟು ಯು ಇಫ್ ದಿಸ್ ವಿಡಿಯೋ ಇಸ್ ಸೆಂಡ್ ಟು ಯು ಬೈ ಎನಿ ಪ್ರಾಪರ್ಟಿ ಡೀಲರ್ ಆರ್ ಅ ಪ್ರಾಪರ್ಟಿ ಏಜೆಂಟ್ ಡೂ ಲೆಟ್ ಮೀ ನೋ ವಿ ಕ್ಯಾನ್ ಹ್ಯಾವ್ ದಟ್ ಏಜೆಂಟ್ ವಿತ್ ಅಸ್ ಆ್ಯಂಡ್ ವಿ ಕ್ಯಾನ್ ಡೂ ದಿಸ್ ಡೀಲ್ ಸಕ್ಸಸ್ಫುಲಿ ಆ್ಯಂಡ್ ದಿಸ್ ವಾಸ್ ಆ್ಯಕ್ಚುಲಿ ಅ ಪೇಡ್ ಕ್ಲೈಂಟ್ ದಿಸ್ ಕ್ಲೈಂಟ್ ಆಫ್ ಮೈನ್ ಈಸ್ ಅ ಪೇಡ್ ಕ್ಲೈಂಟ್ ಹಿ ವಾಂಟೆಡ್ ಮೀ ಟು ಡೂ ದಿಸ್ ವಿಡಿಯೋ ಫಾರ್ ಹಿಮ್ ಆನ್ ಅ ಸ್ಮಾಲ್ ಫೀಸ್ ಸೊ ಎನಿವೇಸ್ ಗಾಯ್ಸ್ ಕೀಪ್ ಸಬ್ಸ್ಕ್ರೈಬಿಂಗ್ ಕೀಪ್ ಲುಕಿಂಗ್ ಆ್ಯಟ್ ಮೈ ವಿಡಿಯೋಸ್ ಆ್ಯಂಡ್ ಸಪೋರ್ಟ್